ನಮಸ್ಕಾರ, ಸಂಯುಕ್ತ ಕರ್ನಾಟಕ ನ್ಯೂಸ್ ಅಟ್ 7 ಗೆ ಸ್ವಾಗತ. ನಾನು ಚನ್ನವೀರ್ ಸಗರ್ನಾಳ್. ದೆಹಲಿಯಲ್ಲಿ ವರಿಷ್ಠರನ್ನು ಭೇಟಿಯಾದ ಸಿಎಂ, ಬಿಸೋ ದೊಣ್ಣೆಯಿಂದ ತಪ್ಪಿಸಿಕೊಳ್ತಾರಾ ಬಿಎಸ್ವೈ? ಎಸ್ಎಸ್ಎಲ್ಸಿ ಪರೀಕ್ಷೆ ಸಿದ್ಧತೆ ಪೂರ್ಣ, ಮುಂದುವರೆದ ಹಾಲ್ ಟಿಕೆಟ್ ಗೊಂದಲ. ಕಾಲೇಜು ಪ್ರವೇಶಿಸುವ ವಿದ್ಯಾರ್ಥಿಗಳಿಗೆ ವರದಕ್ಷಿಣೆ ವಿರೋಧಿ ಬಾಂಡ್ಗೆ ಸಹಿ ಕಡ್ಡಾಯ. ಅಕ್ಟೋಬರ್ 1 ಕಾಲೇಜುಗಳ ಪುನರಾರಂಭ. ಟೋಕಿಯೋ ಒಲಿಂಪಿಕ್ಸ್ಗೆ ಕೊರೋನಾ ಕರಿನೆರಳು, ಕ್ರೀಡಾಗ್ರಾಮದಲ್ಲಿ ಪತ್ತೆಯಾಯಿತು ಮೊದಲ ಕೇಸ್. ಇದಿಷ್ಟು ಈ ದಿನದ ಹೈಲೈಟ್ಸ್. ವಿವರ ನೋಡುವ ಮುನ್ನ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಇಲ್ಲ ಇಲ್ಲ ಇಲ್ಲ, ದೆಹಲಿಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನು ಭೇಟಿ ಮಾಡಿ ಬಂದ ಬಿಎಸ್ ಯಡಿಯೂರಪ್ಪನವರು ಪತ್ರಕರ್ತರು ರಾಜೀನಾಮೆ ಕೊಟ್ಟು ಬಂದ್ರಾ ಅಂತ ಕೇಳಿದ ಪ್ರಶ್ನೆಗೆ ಹೇಳಿದ ಉತ್ತರ ಇದು. ಕೆಲವು ಟಿವಿ ಚಾನೆಲ್ಗಳಲ್ಲಿ ಆಗಲೇ ಮುಂದಿನ ಮುಖ್ಯಮಂತ್ರಿ ಯಾರು ಅನ್ನೋ ಬಗ್ಗೆ ಚರ್ಚೆ ಶುರುವಾಗಿತ್ತು. ದೆಹಲಿಗೆ ಬಿಎಸ್ವೈ ಹೋಗಿರುವುದೇ ರಾಜೀನಾಮೆ ಕೊಡೋಕೆ ಅಂತ ಭಾವಿಸಿದ್ದವರಿಗೆ ಬಿಎಸ್ವೈ ಅಚ್ಚರಿಯ ತಿರುಗೇಟು ನೀಡಿದ್ದಾರೆ. ಕರ್ನಾಟಕ ಬಿಜೆಪಿಯಲ್ಲಿ ತಾವು ಅನಿವಾರ್ಯ ಎಂಬುದನ್ನು ಮತ್ತೆ ಸಾಬೀತು ಮಾಡಿ ಬಂದಿದ್ದಾರೆ. ಬಂಡಾಯ ಮತ್ತು ವಿರೋಧಿಗಳು ಬೀಸುತ್ತಿರುವ ದೊಣ್ಣೆಯನ್ನು ಬಿಎಸ್ವೈ ಮತ್ತೆ ಮತ್ತೆ ತಪ್ಪಿಸಿಕೊಳ್ಳುತ್ತಿದ್ದಾರೆ. ಆಗಸ್ಟ್ನಲ್ಲಿ ಮತ್ತೆ ದೆಹಲಿಗೆ ಬರುವುದಾಗಿ ಹೇಳಿ ಬೆಂಗಳೂರಿಗೆ ವಾಪಸ್ಸಾಗಿದ್ದಾರೆ. ಮತ್ತೆ ದೊಣ್ಣೆ ಯಾವಾಗ ಬೀಸುವುದೋ ಕಾದು ನೋಡಬೇಕು. ಇದೇ ಸೋಮವಾರ ಆರಂಭವಾಗಲಿರುವ ಎಸ್ಎಸ್ಎಲ್ಸಿ ಪರೀಕ್ಷೆಗೆ ಎಲ್ಲ ಸಿದ್ಧತೆಗಳು ಪೂರ್ಣಗೊಂಡಿದ್ದು, ಮಕ್ಕಳು ಈಗಾಗಲೇ ಪರೀಕ್ಷಾ ಪ್ರವೇಶ ಪತ್ರ ಅಂದರೆ ಹಾಲ್ ಟಿಕೆಟ್ಗಳನ್ನು ಪಡೆದುಕೊಂಡಿದ್ದಾರೆ ಮತ್ತು ಪರೀಕ್ಷೆ ಬರೆಯಲು ಉತ್ಸುಕರಾಗಿದ್ದಾರೆ ಎಂದು ಪ್ರಾಥಮಿಕ ಪ್ರೌಢಶಿಕ್ಷಣ ಸಚಿವ ಸುರೇಶ್ ಕುಮಾರ್ ಹೇಳಿದ್ದಾರೆ. 2020-21 ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷಾ ಸಿದ್ಧತೆ ಮತ್ತು ಅದರ ಪೂರ್ವಭಾವಿ ಪರಿಶೀಲನೆ ನಡೆಸಿದ ಸಚಿವರು ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿ, ಕಳೆದ ಬಾರಿಗಿಂತಲೂ ಈ ಸಲ ಪರೀಕ್ಷೆಗಾಗಿ ಹೆಚ್ಚಿನ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದರು. ಇನ್ನು 2021-22 ಶೈಕ್ಷಣಿಕ ವರ್ಷವನ್ನು ಆರಂಭಿಸಲು ವಿಶ್ವವಿದ್ಯಾಲಯ ಧನಸಹಾಯ ಆಯೋಗ ನಿರ್ಧರಿಸಿದ್ದು, ಇದೇ ಅಕ್ಟೋಬರ್ 1 ಪಿಯುಸಿ ಸೇರಿದಂತೆ ಪದವಿ ಕಾಲೇಜುಗಳನ್ನು ಪುನರಾರಂಭಿಸಬೇಕೆಂದು ಸಂಬಂಧಿಸಿದ ಇಲಾಖೆಗಳಿಗೆ ಯುಜಿಸಿ ತನ್ನ ನೂತನ ಮಾರ್ಗಸೂಚಿಯಲ್ಲಿ ತಿಳಿಸಿದೆ. ಇನ್ನು ಮುಂದೆ ಕೇರಳದಲ್ಲಿ ವಿದ್ಯಾರ್ಥಿಗಳು ವರದಕ್ಷಿಣೆ ವಿರೋಧಿ ಬಾಂಡ್ ಅಂದರೆ ಆಂಟಿ ಡೌರಿ ಬಾಂಡ್ಗೆ ಕಡ್ಡಾಯವಾಗಿ ಸಹಿ ಹಾಕಬೇಕಿದೆ. ಈ ಬಗ್ಗೆ ಸರ್ಕಾರಕ್ಕೆ ಸ್ವತಃ ರಾಜ್ಯಪಾಲರೇ ಶಿಫಾರಸು ಮಾಡಿದ್ದಾರೆ. ಇದಕ್ಕೆ ಕೇರಳ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅವರು ಕೂಡ ರಾಜ್ಯಪಾಲರ ಸಲಹೆಯನ್ನು ಜಾರಿಗೆ ತರುವತ್ತ ಚಿಂತನೆ ನಡೆಸಿದ್ದಾರೆ ಎಂದು ಹೇಳಲಾಗ್ತಿದೆ. ವಿದ್ಯಾರ್ಥಿಗಳು ಪದವಿ ತರಗತಿಗಳಿಗೆ ಪ್ರವೇಶವನ್ನು ಪಡೆಯುವಾಗ ಅಥವಾ ಪದವಿ ಮುಗಿದ ಬಳಿಕ ಪ್ರಮಾಣ ಪತ್ರವನ್ನು ಪಡೆಯುವಾಗ, ನಾನು ಯಾವತ್ತೂ ವರದಕ್ಷಿಣೆಯನ್ನು ಪಡೆಯುವುದಿಲ್ಲ ಮತ್ತು ನನ್ನ ಜೀವನದಲ್ಲಿ ಯಾವತ್ತೂ ಯಾರಿಗೂ ವರದಕ್ಷಿಣೆ ಕೊಡುವುದಿಲ್ಲ ಅಂತ ಬಾಂಡ್ ಮೇಲೆ ಸಹಿ ಮಾಡಬೇಕು. ವರದಕ್ಷಿಣೆ ಎಂಬುದು ಸಮಾಜಕ್ಕೆ ಹಿಂದಿನಿಂದಲೂ ಕಾಡುತ್ತಿರುವ ಒಂದು ಅಂಟು ರೋಗವಾಗಿದೆ. ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡಿಕೊಳ್ಳುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ಈ ನಿಟ್ಟಿನಲ್ಲಿ ವರದಕ್ಷಿಣೆಯನ್ನು ನಾನು ಯಾವತ್ತೂ ಮುಟ್ಟುವುದಿಲ್ಲವೆಂದು ಕಾಲೇಜು ವ್ಯಾಸಂಗಕ್ಕೆ ಪ್ರವೇಶ ಪಡೆಯುವಾಗಲೇ ಕರಾರು ಪತ್ರವೊಂದಕ್ಕೆ ವಿದ್ಯಾರ್ಥಿಗಳು ತಮ್ಮ ಒಪ್ಪಿಗೆ ಹಾಕಬೇಕು. ಕರಾರು ಪತ್ರದಲ್ಲಿ ರ್ಯಾಗಿಂಗ್ ಅನ್ನು ಸೇರಿಸಲಾಗಿದೆ. ಕಾನೂನು ಪ್ರಕಾರ ವರದಕ್ಷಿಣೆ ತೆಗೆದುಕೊಳ್ಳುವುದು ಮತ್ತು ಕೊಡುವುದು ಎರಡೂ ಕೂಡ ಅಪರಾಧಗಳಾಗಿವೆ. ಜೊತೆಗೆ ರ್ಯಾಗಿಂಗ್ ಕೂಡ ಎಂಬುದು ಕೇರಳ ರಾಜ್ಯಪಾಲ ಆರಿಫ್ ಖಾನ್ ಅವರ ತರಹ ಎಲ್ಲ ರಾಜ್ಯಗಳ ರಾಜ್ಯಪಾಲರು ಆಂಟಿ ಡೌರಿ ಬಾಂಡ್ ಜಾರಿಗೊಳಿಸುವತ್ತ ಮುಖ ಮಾಡಿದರೆ ವರದಕ್ಷಿಣೆಯ ಪೆಡಂಭೂತವನ್ನು ಹೊಡೆದೋಡಿಸಬಹುದು. ಟೋಕಿಯೋ ಒಲಿಂಪಿಕ್ಸ್ ಕ್ರೀಡಾಕೂಟ ಶುರುವಾಗಲು ಕೇವಲ 1 ಬಾಕಿ ಇರುವಾಗಲೇ ಕೊರೋನಾ ಸೋಂಕಿನ ಛಾಯೆ ನಗರದ ಮೇಲೆ ಆವರಿಸಿದೆ. ಕಳೆದ 6 ಅತಿ ಹೆಚ್ಚು ಸೋಂಕು ಈಗ ಟೋಕಿಯೋದಲ್ಲಿ ದಾಖಲಾಗಿದೆ. 100 ದೇಶಗಳ ಅಥ್ಲೀಟ್ಗಳು ಟೋಕಿಯೋಗೆ ಆಗಮಿಸುತ್ತಿರುವ ಸಮಯದಲ್ಲಿ ಒಲಿಂಪಿಕ್ಸ್ ಕ್ರೀಡಾಗ್ರಾಮದಲ್ಲೂ ಶನಿವಾರ ಮೊದಲ ಸೋಂಕು ಕಾಣಿಸಿಕೊಂಡಿದೆ. ಕ್ರೀಡಾಂಗಣದಲ್ಲಿ ಪ್ರೇಕ್ಷಕರಿಗೆ ಪ್ರವೇಶ ಇರುವುದಿಲ್ಲ ಎಂದು ಈಗಾಗಲೇ ಘೋಷಿಸಲಾಗಿದೆ. ವಿವಿಧ ದೇಶಗಳ 11,000 ಕ್ರೀಡಾಪಟುಗಳು ಒಲಿಂಪಿಕ್ಸ್ನಲ್ಲಿ ಪಾಲ್ಗೊಳ್ಳಲು ಟೋಕಿಯೋಗೆ ಆಗಮಿಸುತ್ತಿದ್ದಾರೆ. ಜುಲೈ 23 ಕ್ರೀಡಾಕೂಟ ಆರಂಭವಾಗಲಿದೆ. 2020 ಮಾಡಿಕೊಂಡ ಒಪ್ಪಂದದಂತೆ ಅಮೆರಿಕದ ನೌಕೆ ಭಾರತೀಯ ನೌಕಾಪಡೆಗೆ ಮೊದಲ 2 MH-60R ಹಾಕ್ ಹೆಲಿಕಾಪ್ಟರ್ಗಳನ್ನು ಇಂದು ಹಸ್ತಾಂತರ ಮಾಡಿದೆ. ಒಟ್ಟು 24 ಇಂಥ ಹೆಲಿಕಾಪ್ಟರ್ಗಳನ್ನು ಖರೀದಿ ಮಾಡಲು ಎರಡೂ ದೇಶಗಳು ಒಪ್ಪಂದ ಮಾಡಿಕೊಂಡಿವೆ. ನೌಕೆಯ ಹಡಗುಗಳ ಮೇಲೆ ಈ ಹೆಲಿಕಾಪ್ಟರ್ಗಳನ್ನು ಇರಿಸಲಾಗುವುದು. ಭಾರತ ಬಳಕೆ ಮಾಡುತ್ತಿರುವ ಬ್ರಿಟಿಷ್ ಮೂಲದ ಸೀ ಕಿಂಗ್ ಹೆಲಿಕಾಪ್ಟರ್ಗಳ ಬದಲಾಗಿ ಭಾರತೀಯ ನೌಕೆ ಇವುಗಳನ್ನು ಬಳಸಲಿದೆ. ಇದು ಈ ಹೊತ್ತಿನ ಸಂಯುಕ್ತ ಕರ್ನಾಟಕ ನ್ಯೂಸ್ ಅಟ್ 7. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಇನ್ನಷ್ಟು ಬರವಣಿಗೆಗಳು, ವಿಶೇಷ ಲೇಖನಗಳು ನಿಮಗಾಗಿ ಕಾಯ್ತಾ ಇರ್ತವೆ. ಓದ್ತಿರಲ್ವಾ? ನಮಸ್ಕಾರ.